मिला ले भाई टोकरे डाला ले के ले कम में तीन डब्बे ಸಮಾವೇಶ ನಡೀತಾ ಇದೆ. ಅದರ ಒಂದು ಸಲುವಾಗಿ ಊಟದ ವ್ಯವಸ್ಥೆಯನ್ನು ತಯಾರು ಮಾಡುವಂಥ ಒಂದು ಕೆಲಸ ಇಲ್ಲಿ ಇಟ್ಕೊಂಡಿದ್ದೀವಿ. ಸುಮಾರು 2,500 ಕೆ ಜಿ ಚಿಕನ್ನು, 2,000 ಕೆ ಜಿ ಅಕ್ಕಿಯೊಂದಿಗೆ ಸುಮಾರು 300 ಜನ ಬಾಣಸಿಗರೊಂದಿಗೆ ಈ ಒಂದು ಕೆಲಸ ಕಳೆದ 3 ದಿನದಿಂದ ಕೂಡ ತಯಾರು ಮಾಡಲಿಕ್ಕೆ ನಾವು ಸಿದ್ಧತೆ ನಡೆಸ್ತಾ ಇದ್ವಿ. ಈ ಒಂದು ಸಿದ್ಧತೆ ಇವತ್ತು ಅಂತ್ಯ ಕೊಡ್ತಾ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದಂಥ ಎಚ್ ಡಿ ಕುಮಾರಸ್ವಾಮಿಯವರು, ರಾಜ್ಯ ಅಧ್ಯಕ್ಷರಾದಂಥ ಸಿ ಎಂ ಇಬ್ರಾಹಿಂ ಅವರ ನೇತೃತ್ವದಲ್ಲಿ ಬೃಹತ್ತಾದ ವೇದಿಕೆಯಲ್ಲಿ 25,000 ಜನ ಅಲ್ಪಸಂಖ್ಯಾತರು ಸೇರುವಂಥ ವೇದಿಕೆಯಲ್ಲಿ ಈ ಊಟ ಸರಬರಾಜು ಮಾಡಲಿಕ್ಕೆ ಸುಮಾರು 200 ಜನ ಯುವಕರು ಸಿದ್ಧವಾಗಿದ್ದಾರೆ. 43 ಕೌಂಟರ್ಗಳಲ್ಲಿ ಈ ಒಂದು ಊಟದ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮಹಿಳೆಯರಿಗಾಗಿ ಪ್ರತ್ಯೇಕವಾದಂಥ ಒಂದು ವಿಭಾಗ, ಪುರುಷರಿಗಾಗಿ ಪ್ರತ್ಯೇಕ ವಿಭಾಗ ಇಟ್ಕೊಂಡು ತಂಡವಾಗಿ ನಾವು ಎಲ್ಲಿ ಕೂಡ ಗೊಂದಲ ಆಗದಂತೆ ಊಟದ ವ್ಯವಸ್ಥೆಗಳನ್ನು ಸಿದ್ಧಗೊಳಿಸಿದ್ದೀವಿ. ಈಗಾಗಲೇ ಬಾಣಸಿಗರು ತಯಾರು ಮಾಡುವಂಥ ಕೆಲಸದಲ್ಲಿ ನಿರಂತರವಾಗಿ ನಿನ್ನೆ ರಾತ್ರಿಯಿಂದ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿನ ಊಟದ ವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಏನು ಜೆ ಡಿ ಎಸ್ ತಂಡ ಸಿ ಎಂ ಆರ್ ಶ್ರೀಕಾಂತನ್ ಅವರ ನೇತೃತ್ವದಲ್ಲಿ ಈಗಾಗಲೇ ಬರವಾಗಿ ಸಾಗ್ತಾ ಬರ್ತಾ ಇದೆ. ಹೇ